ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಸ್ನೇಹಿತ ವಿರೂಪಾಕ್ಷ ದೇಶನೂರು ಸ್ನೇಹಿತರೆ ಈಗಾಗಲೇ ಆಧುನಿಕ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಸುಮಾರು 16 ವಿಡಿಯೋಗಳನ್ನು ನನ್ನ ಯೂಟ್ಯೂಬ್ ಚಾನೆಲ್ ಆಗಿರತಕ್ಕಂತ ಇತಿಹಾಸ ಪ್ರಿಯ ವಿರೂಪಾಕ್ಷ ದೇಶನೂರು ಎನ್ನುವ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಇನ್ನು ಯಾರ್ಯಾರು ಆ ವಿಡಿಯೋಗಳನ್ನು ವೀಕ್ಷಣೆ ಮಾಡಿಲ್ಲೋ ದಯವಿಟ್ಟು ವೀಕ್ಷಣೆ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಹಾಗೇನೇ ನನ್ನ ವಿಡಿಯೋಗಳನ್ನು ಹೊಸದಾಗಿ ವೀಕ್ಷಣೆ ಮಾಡತಕ್ಕಂತ ಸ್ನೇಹಿತರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೇನೇ ಪಕ್ಕದಲ್ಲಿ ಕಾಣತಕ್ಕಂತ ಬೆಲ್ ಐಕಾನ್ ಅನ್ನು ಒತ್ತುವುದರ ಮೂಲಕ ನಾನು ಪ್ರತಿನಿತ್ಯ ಅಪ್ಲೋಡ್ ಮಾಡತಕ್ಕಂತ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಪಡೆಯಿರಿ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಸ್ನೇಹಿತರೆ ಸ್ನೇಹಿತರೆ ಈ ವಿಡಿಯೋದಲ್ಲಿ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಸ್ಡಿಎ ದಿಂದ ಹಿಡಿದು ಯುಪಿಎಸ್ಸಿ ಎಕ್ಸಾಮ್ ನವರೆಗೆ ಈ ರೆಗ್ಯುಲೇಟಿಂಗ್ ಆಕ್ಟ್ ಬಗ್ಗೆ ರೆಗ್ಯುಲೇಟಿಂಗ್ ಆಕ್ಟ್ ಬಗ್ಗೆ ಕೇಳಬಹುದಾದಂತಹ ಎಲ್ಲಾ ವಿಷಯಗಳನ್ನ ನಾನು ನಿಮ್ಮ ಮುಂದೆ ಚರ್ಚೆ ಮಾಡ್ತೀನಿ ಸ್ನೇಹಿತರೆ ಈ ರೆಗ್ಯುಲೇಟಿಂಗ್ ಆಕ್ಟ್ ನಲ್ಲಿ ಇರತಕ್ಕಂತ ಪ್ರಮುಖ ಅಂಶಗಳ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಪೂರ್ವದಲ್ಲಿ ಈ ರೆಗ್ಯುಲೇಟಿಂಗ್ ಆಕ್ಟ್ ಯಾಕೆ ಜಾರಿಗೆ ಬಂತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದು ಕೂಡ ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಸಾಮಾನ್ಯ ಶಕ 1599 ರಲ್ಲಿ ಜಾನ್ ಮಿಲ್ಡನ್ ಹಾಲ್ ಎನ್ನುವ ಒಬ್ಬ ಬ್ರಿಟಿಷ್ ವರ್ತಕ ರೆಡ್ ಡ್ರ್ಯಾಗನ್ ಎನ್ನುವ ಹಡಗಿನ ಮೂಲಕ ಭಾರತಕ್ಕೆ ಬಂದು ಭಾರತದಲ್ಲಿ ದೊರೆಯತಕ್ಕಂತ ಅತ್ಯಂತ ಬೆಲೆಬಾಳತಕ್ಕಂತ ವಸ್ತುಗಳನ್ನ ಕಡಿಮೆ ಬೆಲೆಗೆ ಖರೀದಿ ಮಾಡಿ ಇಂಗ್ಲೆಂಡಿನಲ್ಲಿ ದುಪ್ಪಟ್ಟು ಬೆಲೆಗೆ ಮಾರಾಟ ಮಾಡಿ ಲಾಭವನ್ನು ಗಳಿಸ್ತಾನೆ ಇದನ್ನು ಕಂಡುಕೊಂಡಿರತಕ್ಕಂತ ಈ ಬ್ರಿಟಿಷ್ ವರ್ತಕರು ಏನು ಮಾಡ್ತಾರೆ ಕ್ರಿಸ್ತ ಶಕ 1600 ರಲ್ಲಿ ಸಾಮಾನ್ಯ ಶಕ 1600 ಡಿಸೆಂಬರ್ 31 ರಂದು ಇಂಗ್ಲೆಂಡಿನ ರಾಣಿ ಆಗಿರತಕ್ಕಂತ ಒಂದನೇ ಎಲಿಜಬೆತ್ಳಿಂದ 15 ವರ್ಷಕ್ಕೆ ವ್ಯಾಪಾರಿ ಸನದನ್ನು ಪಡಿತಾರೆ ಹಂತ ಹಂತವಾಗಿ ವ್ಯಾಪಾರಿ ಸಂಸ್ಥೆಯಾಗಿರತಕ್ಕಂತ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಒಂದು ರಾಜಕೀಯ ಸಂಸ್ಥೆಯಾಗಿ ಮಾರ್ಪಡುತ್ತೆ ಈ ಪ್ಲಾಸಿ ಕದನ ಮತ್ತು ಬಕ್ಸರ್ ಕದನದಲ್ಲಿ ಬಂಗಾಳದ ನವಾಬರನ್ನ ಸೋಲಿಸುವ ಮೂಲಕ ಭಾರತದಲ್ಲಿ ಭೂ ಪ್ರದೇಶಗಳನ್ನ ಕಬಳಿಸಿಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ ಅಲ್ಲಿಂದ ಪ್ರಾರಂಭವಾಗಿದ್ದು ಆಂಗ್ಲೋ ಮೈಸೂರು ಯುದ್ಧದ ಮೂಲಕ ಆಂಗ್ಲೋ ಮರಾಠ ಯುದ್ಧದ ಮೂಲಕ ಆಂಗ್ಲೋ ಸಿಖ್ ಯುದ್ಧದ ಮೂಲಕ ಆಂಗ್ಲೋ ಆಫ್ಘಾನ್ ಯುದ್ಧದ ಮೂಲಕ ಆಂಗ್ಲೋ ಬರ್ಮಾ ಯುದ್ಧದ ಮೂಲಕ ಆಂಗ್ಲ ನೇಪಾಳಿ ಯುದ್ಧದ ಮೂಲಕ ಅದರ ಜೊತೆಗೆ ಸಹಾಯಕ ಸೈನ್ಯ ಪದ್ಧತಿ ಮತ್ತೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವ ನೀತಿಯ ಮೂಲಕ ಇಡೀ ಭಾರತದ ಭೂಭಾಗಗಳನ್ನು ಕಬಳಿಸಿಕೊಂಡು 1947 ಆಗಸ್ಟ್ 15 ರವರೆಗೆ ಆಳ್ವಿಕೆ ಮಾಡಿದ್ರು ಅಂತೇಳಿ ನಮಗೆ ಗೊತ್ತಿದೆ ಹೀಗೆ ಬ್ರಿಟಿಷರು ಭಾರತದಲ್ಲಿ ರೂಪಿಸಿರತಕ್ಕಂಥ ಆಡಳಿತವನ್ನು ನಾವು ಎರಡು ವಿಭಾಗಗಳಲ್ಲಿ ಅಧ್ಯಯನ ಮಾಡ್ತೀವಿ ಎರಡು ಹಂತಗಳಲ್ಲಿ ಅಧ್ಯಯನ ಮಾಡ್ತೀವಿ ಸ್ನೇಹಿತರೆ ಒಂದನೇ ಹಂತ ಅಂದ್ರೆ ಅದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಆಳ್ವಿಕೆ ಮಾಡಿರ್ತಕ್ಕಂಥ ಹಂತ ಅದು ಕ್ರಿಸ್ತ ಶಕ 1600 ರಿಂದ 1857 ರವರೆಗೆ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ನಡೆಯುವವರೆಗೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿನೇ ಭಾರತದ ಆಡಳಿತವನ್ನು ನಡೆಸ್ತಾ ಇತ್ತು ಈ 1857ರ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮದ ನಂತರ ನೇರವಾಗಿ ಬ್ರಿಟಿಷ್ ಪಾರ್ಲಿಮೆಂಟ್ ಬ್ರಿಟಿಷ್ ಸರ್ಕಾರವೇ ಭಾರತದಲ್ಲಿನ ಆಡಳಿತದ ವ್ಯವಸ್ಥೆಯನ್ನು ನೋಡಿಕೊಳ್ಳುತ್ತೆ ಅದು 1858ರಿಂದ 1947 ಆಗಸ್ಟ್ 15ರವರೆಗೆ ಈಗ ಮೊದಲನೇದಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಆಳ್ವಿಕೆ ನೋಡ್ರಿ ಕೇವಲ ವ್ಯಾಪಾರದ ಉದ್ದೇಶವನ್ನು ಇಟ್ಟುಕೊಂಡು ಭಾರತಕ್ಕೆ ಬಂದಿರತಕ್ಕಂಥ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಪ್ರಾರಂಭದಲ್ಲಿ ಹೆಚ್ಚು ಹೆಚ್ಚು ವ್ಯಾಪಾರಿ ಕೋಟಿಗಳನ್ನು ಸ್ಥಾಪನೆ ಮಾಡಿ ಭಾರತದಲ್ಲಿ ಹೆಚ್ಚು ಹೆಚ್ಚು ವ್ಯಾಪಾರಿ ನೆಲೆಗಳನ್ನು ಸ್ಥಾಪನೆ ಮಾಡಿ ಹೆಚ್ಚು ಲಾಭ ಗಳಿಸುವ ಉದ್ದೇಶವನ್ನು ಮಾತ್ರ ಹೊಂದಿತ್ತು ಆದರೆ ಭಾರತದಲ್ಲಿರ್ತಕ್ಕಂಥ ಅರಾಜಕತೆ ಅನೈಕ್ಯತೆಯನ್ನ ಮನಗಂಡಿರತಕ್ಕಂಥ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತೀಯ ರಾಜರಿಂದ ಭೂಭಾಗಗಳನ್ನು ಕಬಳಿಸಿಕೊಂಡು ರಾಜಕೀಯವಾಗಿ ಕೂಡ ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮುತ್ತೆ ಹೀಗೆ ಭಾರತದ ಭೂಭಾಗಗಳನ್ನು ಕಬಳಿಸಿಕೊಂಡು ಆಳ್ವಿಕೆ ಮಾಡಿರ್ತಕ್ಕಂಥ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತದ ಅಂಗಗಳು ಯಾವ ರೀತಿ ಇದ್ದು ಅನ್ನೋದು ಕೂಡ ತಿಳ್ಕೊಳ್ಳೋಣ ಸ್ನೇಹಿತರೆ ಅದು ತಿಳ್ಕೊಂಡ್ರೆ ಮಾತ್ರ ನಮಗೆ ರೆಗ್ಯುಲೇಟಿಂಗ್ ಆಕ್ಟ್ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಆಗುತ್ತೆ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅದು ಒಂದು ಖಾಸಗಿ ಕಂಪನಿ ಇದು ನೆನಪಿಟ್ಕೊಳ್ಬೇಕು ನೀವು ಬಹಳ ಇಂಪಾರ್ಟೆಂಟ್ ಯಾವುದೇ ಒಂದು ಸಂಸ್ಥೆ ಅಥವಾ ಒಂದು ಕಂಪನಿಯನ್ನು ಕಟ್ಟಬೇಕಾದಾಗ ಹಣಕಾಸಿನ ಮೂಲ ಬೇಕಾಗಿರುತ್ತೆ ಅದಕ್ಕೆ ನಾವು ಬಂಡವಾಳ ಅಂತ ಕರಿತೀವಿ ಆ ಬಂಡವಾಳವನ್ನ ಹೂಡುವವರಿಗೆ ನಾವು ಷೇರುದಾರರು ಅಥವಾ ಬಂಡವಾಳಗಾರರು ಅಂತ ಕರಿತೀವಿ ಸ್ನೇಹಿತರೆ ಪ್ರಾರಂಭದಲ್ಲಿ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಷೇರನ್ನು ಹಾಕಿದವರು ಹೆಚ್ಚು ಕಡಿಮೆ 120 ಜನ ಷೇರುದಾರರು ಈ 120 ಷೇರುದಾರರು ಅಥವಾ ಮೂಲ ಬಂಡವಾಳಗಾರರು ಕೂಡಿಕೊಂಡು ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡಿರ್ತಾರೆ ಈ ಒಂದು ಷೇರುದಾರರಿಗೆ ಅಥವಾ ಬಂಡವಾಳಗಾರರಿಗೆ ಕೋರ್ಟ್ ಆಫ್ ಪ್ರೊಪ್ರೈಟರ್ಸ್ ಅಂತ ಕರೀತಾರೆ ಸ್ನೇಹಿತರೆ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಪ್ರಮುಖ ಆಡಳಿತ ಅಂಗಗಳಂದ್ರೆ ಪ್ರಮುಖವಾಗಿ ಎರಡು ಬರ್ತವೆ ಮೂಲ ಒಂದು ಕೋರ್ಟ್ ಆಫ್ ಪ್ರೊಪ್ರೈಟರ್ಸ್ ಇನ್ನೊಂದು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಈ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಂದ್ರೆ ನಿರ್ದೇಶಕರ ಮಂಡಳಿ ಅಂತ ಈ ಕೋರ್ಟ್ ಆಫ್ ಪ್ರೊಪ್ರೈಟರ್ಸ್ ಈ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಈ ಕೋರ್ಟ್ ಆಫ್ ಪ್ರೊಪ್ರೈಟರ್ಸ್ ಎಲ್ಲ ಕೂಡಿಕೊಂಡು ಆಡಳಿತವನ್ನ ಸುಗಮವಾಗಿ ನಡೆಸಲು ಒಬ್ಬ ಗವರ್ನರ್ ಅಥವಾ ಒಬ್ಬ ಅಧ್ಯಕ್ಷನನ್ನ ಒಬ್ಬ ಉಪಾಧ್ಯಕ್ಷನನ್ನ 24 ಜನ ನಿರ್ದೇಶಕರುಗಳನ್ನ ಆಯ್ಕೆ ಮಾಡಿರುತ್ತೆ
ಇದು ಹೇಗಿರುತ್ತಂದ್ರೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ಆಗಿರಬಹುದು ಪತ್ತಿನ ಸಹಕಾರ ಸಂಘ ಆಗಿರಬಹುದು ಶಿಕ್ಷಕರ ಪತ್ತಿನ ಸಹಕಾರ ಸಂಘ ಆಗಿರಬಹುದು ಇವು ಯಾವ ರೀತಿ ಕಾರ್ಯನಿರ್ವಹಿಸುತ್ತವೋ ಸೇಮ್ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಕೂಡ ಅದೇ ರೀತಿ ಕಾರ್ಯನಿರ್ವಹಿಸುತ್ತೆ ಈಗ ನಮ್ಮ ಶಿಕ್ಷಕರ ಪತ್ತಿನ ಸಹಕಾರ ಸಂಘನೇ ತಗೊಳ್ಳಿ ಆಯಾ ತಾಲೂಕಿನಲ್ಲಿ ಕೆಲಸ ಮಾಡತಕ್ಕಂತ ಶಿಕ್ಷಕರೆಲ್ಲ ಕೂಡಿಕೊಂಡು ಬಂಡವಾಳವನ್ನು ತೊಡಗಿಸಿರ್ತಾರೆ ಆ ಬಂಡವಾಳ ತೊಡಗಿಸಿರತಕ್ಕಂತ ಶಿಕ್ಷಕರೆಲ್ಲ ಕೂಡಿಕೊಂಡು ಚುನಾವಣೆಯ ಮೂಲಕ ನಿರ್ದೇಶಕರನ್ನು ಆಯ್ಕೆ ಮಾಡುತ್ತೆ ಆ ನಿರ್ದೇಶಕರು ಕೂಡಿಕೊಂಡು ಒಬ್ಬ ಅಧ್ಯಕ್ಷನನ್ನ ಒಬ್ಬ ಉಪಾಧ್ಯಕ್ಷನನ್ನ ಆಯ್ಕೆ ಮಾಡುತ್ತಾರೆ ಅದೇ ರೀತಿ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಲ್ಲೂ ಕೂಡ ಈ ನಿರ್ದೇಶಕರುಗಳನ್ನ ಗವರ್ನರ್ಗಳನ್ನ ಉಪ ಗವರ್ನರ್ಗಳನ್ನ ಆಯ್ಕೆ ಮಾಡಿ ಆಡಳಿತವನ್ನ ಸುಲಲಿತವಾಗಿ ನಡೆಯುವಂತೆ ಮಾಡ್ತಾ ಇದ್ದರು ಈ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಥವಾ ನಿರ್ದೇಶಕರ ಮಂಡಳಿ ಭಾರತದಲ್ಲಿ ವ್ಯಾಪಾರ ಮಾಡತಕ್ಕಂತ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತಗಾರರನ್ನ ನೌಕರರನ್ನ ಗವರ್ನರ್ಗಳನ್ನ ಆಯ್ಕೆ ಮಾಡಿ ಭಾರತಕ್ಕೆ ಕಳಿಸ್ತಾ ಇದ್ದರು ತದನಂತರದಲ್ಲಿ ಇದಕ್ಕೆ ಇನ್ನೊಂದು ಅಂಗ ಸೇರ್ಪಡೆ ಆಗುತ್ತೆ ಅದೇ ಬೋರ್ಡ್ ಆಫ್ ಕಂಟ್ರೋಲ್ ಅಂತ ಹೇಳಿ ಕ್ರಿಸ್ತಕ 1784 ರಲ್ಲಿ ಪಿಟ್ ಇಂಡಿಯಾ ಆಕ್ಟ್ ಮೂಲಕ ಬೋರ್ಡ್ ಆಫ್ ಕಂಟ್ರೋಲ್ ಎನ್ನುವ ಅಂಗ ಈ ಕಂಪನಿಯಲ್ಲಿ ಆಡ್ ಆಗುತ್ತೆ ಸ್ನೇಹಿತರೆ ಅದರ ಬಗ್ಗೆ ನೆಕ್ಸ್ಟ್ ಪಿಟ್ ಇಂಡಿಯಾ ಆಕ್ಟ್ ಬಗ್ಗೆ ತಿಳ್ಕೊಳ್ಬೇಕಾದಾಗ ನಾವು ವಿವರವಾಗಿ ತಿಳ್ಕೊಳ್ಳೋಣ ಭಾರತದಲ್ಲಿ ಈ ಬ್ರಿಟಿಷ್ ಇಂಡಿಯಾ ಕಂಪನಿಯ ಆಡಳಿತ ಯಾವಾಗ ನಿಜವಾಗ್ಲೂ ಪ್ರಾರಂಭವಾಗಿದ್ದು ಅಂದ್ರೆ ಕ್ರಿಸ್ತಕ 1765 ರಲ್ಲಿ ಪ್ರಾರಂಭವಾಗುತ್ತೆ ಸ್ನೇಹಿತರೆ 1764 ರಲ್ಲಿ ಬಕ್ಸರ್ ಕದನದ ಮೂಲಕ ಈ ತ್ರಿಕೂಟ ಸೈನ್ಯವಾಗಿರತಕ್ಕಂತ ಬಂಗಾಳದ ನವಾಬನ ಸೈನ್ಯ ಮೊಘಲ್ ಚಕ್ರವರ್ತಿಯ ಸೈನ್ಯ ಮತ್ತೆ ಔದ್ ನವಾಬನ ಸೈನ್ಯವನ್ನ ಸೋಲಿಸಿರ್ತಕ್ಕಂತ ಬ್ರಿಟಿಷ್ ಅಧಿಕಾರಿಗಳು ಆನಂತರ 1765 ರಲ್ಲಿ ಈ ರಾಬರ್ಟ್ ಕ್ಲೈವನು ಈ ಮೊಘಲ್ ಚಕ್ರವರ್ತಿಯಾಗಿರತಕ್ಕಂತ ಎರಡನೇ ಶಾ ಆಲಂನಿಂದ ಅಲಹಾಬಾದ್ ಒಪ್ಪಂದದ ಮೂಲಕ ಬಂಗಾಳ ಪ್ರಾಂತ್ಯದಲ್ಲಿ ಅಂದ್ರೆ ಬಂಗಾಳ ಬಿಹಾರ ಒರಿಸ್ಸಾ ಪ್ರದೇಶಗಳಲ್ಲಿ ದಿವಾನಿ ಹಕ್ಕನ್ನು ವಸೂಲಿ ಮಾಡತಕ್ಕಂತ ಅಧಿಕಾರವನ್ನು ಪಡ್ಕೊಳ್ತಾನೆ ಈ ಅಲಹಾಬಾದ್ ಒಪ್ಪಂದದ ಬಗ್ಗೆ ನಾನು ಬಕ್ಸರ್ ಕದನ ಮಾಡಬೇಕಾದಾಗ ನಾನು ವಿವರವಾಗಿ ತಿಳಿಸಿದ್ದೇನೆ ಆ ವಿಡಿಯೋದ ಲಿಂಕ್ ಗಳನ್ನು ಕೂಡ ಇದರಲ್ಲಿ ಶೇರ್ ಮಾಡಿದ್ದೀನಿ ನೀವು ಅಲ್ಲಿ ವೀಕ್ಷಣೆ ಮಾಡಬಹುದು ಈ ಅಲಹಾಬಾದ್ ಒಪ್ಪಂದದ ಮೂಲಕ ಬಂಗಾಳದಲ್ಲಿ ದ್ವಿ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ ಒಂದು ದಿವಾನಿ ಹಕ್ಕು ಅಂದ್ರೆ ಕಂದಾಯ ವಸೂಲಿ ಮಾಡತಕ್ಕಂತ ಹಕ್ಕು ಇನ್ನೊಂದು ನಿಜಾಮತ್ ಹಕ್ಕು ಅಂದ್ರೆ ಬಂಗಾಳದ ಆಡಳಿತವನ್ನ ನ್ಯಾಯಾಂಗ ಆಡಳಿತವನ್ನ ಸೈನಿಕ ಆಡಳಿತವನ್ನ ನಡೆಸತಕ್ಕಂತ ಅಧಿಕಾರ ಅದನ್ನ ಬಂಗಾಳದ ನವಾಬನ ನಿರ್ವಹಿಸಿದ್ರೆ ಈ ದಿವಾನಿ ಹಕ್ಕನ್ನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವಹಿಸಿಕೊಳ್ಳುತ್ತೆ ಇಷ್ಟು ಈ ರೆಗ್ಯುಲೇಟಿಂಗ್ ಆಕ್ಟ್ ಬರುವುದಕ್ಕಿಂತ ಪೂರ್ವದಲ್ಲಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂತ ಹಿನ್ನೆಲೆ ಈಗ ಈ ರೆಗ್ಯುಲೇಟಿಂಗ್ ಆಕ್ಟ್ ಯಾಕೆ ಜಾರಿಗೆ ಬಂತು ಅದಕ್ಕೆ ಏನು ಕಾರಣ ಅನ್ನೋದನ್ನ ಈಗ ತಿಳ್ಕೊಳ್ಳೋಣ ಸ್ನೇಹಿತರೆ ಕ್ರಿಸ್ತಕ 1600 ರಲ್ಲಿ ಸ್ಥಾಪನೆ ಆಗಿರತಕ್ಕಂತ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ 1773 ರವರೆಗೆ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ಮಾಡತಕ್ಕಂತ ವ್ಯವಹಾರಗಳ ಬಗ್ಗೆ ಯಾವುದೇ ರೀತಿಯ ಹಸ್ತಕ್ಷೇಪವನ್ನ ಈ ಬ್ರಿಟಿಷ್ ಸರ್ಕಾರ ಮಾಡಿರಲಿಲ್ಲ ಆದ್ರೆ ಈ ಬ್ರಿಟಿಷ್ ಇಂಡಿಯಾ ಕಂಪನಿ ಭಾರತದಲ್ಲಿ ಮಾಡತಕ್ಕಂತ ವ್ಯವಹಾರಗಳಿಂದ ಕೊನೆಗೆ ಈ ಬ್ರಿಟಿಷ್ ಸರ್ಕಾರ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡುವುದನ್ನ ಪ್ರಾರಂಭಿಸಬೇಕಾಯಿತು ಅದಕ್ಕೆ ಏನು ಕಾರಣಗಳಂತೇಳಿ ಒಂದೊಂದಾಗಿ ತಿಳಿತಾ ಹೋಗೋಣ ಮೊದಲನೇ ಕಾರಣ ನೋಡೋದಾದ್ರೆ ಬ್ರಿಟಿಷ್ ಅಧಿಕಾರಿಗಳ ಭ್ರಷ್ಟಾಚಾರ ಯಾವ ಮಟ್ಟಿಗೆ ಈ ಬ್ರಿಟಿಷ್ ಅಧಿಕಾರಿಗಳು ತಮ್ಮ ಭ್ರಷ್ಟಾಚಾರದಲ್ಲಿ ತೊಡಗುತ್ತಾರೆ ಅಂತಂದ್ರೆಗಿನ ಈ ಬ್ರಿಟಿಷ್ ನೌಕರರು ಅಥವಾ ಬ್ರಿಟಿಷ್ ಅಧಿಕಾರಿಗಳು ತಮ್ಮ ಸ್ವಹಿತಾಸಕ್ತಿಗೋಸ್ಕರ ಖಾಸಗಿಯಾಗಿ ವ್ಯಾಪಾರ ಮಾಡಿ ಈ ದಸ್ತಕಗಳನ್ನ ಭಾರತೀಯ ವರ್ತಕರಿಗೆ ಮಾರಾಟ ಮಾಡುವುದರ ಮೂಲಕ ಭಾರತೀಯ ವರ್ತಕರಿಂದ ರಾಜರಿಂದ ನವಾಬರಿಂದ ಕಾಣಿಕೆಗಳನ್ನ ಬಹುಮಾನಗಳನ್ನ ಕೊಡುಗೆಗಳನ್ನ ಪಡೆಯುವುದರ ಮೂಲಕ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿ ಎದ್ದುಬಿಡ್ತಾರೆ ಈ ಭಾರತಕ್ಕೆ ವ್ಯಾಪಾರಕ್ಕೋಸ್ಕರ ಬಂದಿರತಕ್ಕಂಥ ವರ್ತಕರು ಕಂಪನಿಯ ನೌಕರರು ಇಲ್ಲಿ ಗಳಿಸಿರ್ತಕ್ಕಂಥ ಲಾಭದಿಂದ ಇಂಗ್ಲೆಂಡಿನಲ್ಲಿ ಹೋಗಿ ವಿಲಾಸಿ ಜೀವನ ಮಾಡ್ತಾ ಇರ್ತಾರೆ ರಾಜ ವೈಭೋಗ ಜೀವನ ಮಾಡ್ತಾ ಇರ್ತಾರೆ ಏನು ಇರಲಾರ್ದವರು ಕೂಡ ಶ್ರೀಮಂತರಾಗಿ ಬೆಳೀತಾರೆ ನಮ್ಮ ಬಳ್ಳಾರಿಯಲ್ಲಿ ಮೈನಿಂಗ್ ಪ್ರಾರಂಭ ಆದಾಗ ಸೈಕಲ್ ಇಲ್ಲದವನು ಕೂಡ ಬಳ್ಳಾರಿಯ ಗಣಿ ಮೈನಿಂಗ್ನಲ್ಲಿ ತೊಡಗಿಕೊಂಡು ಕೆಲವೇ ವರ್ಷಗಳಲ್ಲಿ ಕೆಲವೇ ತಿಂಗಳುಗಳಲ್ಲಿ ಕಾರ್ನಲ್ಲಿ ಅಡ್ಡಾಡುವಂತಾದ್ರು ಹಾಗೆ ಇವರು ಕೂಡ ಒಬ್ಬ ಸಾಮಾನ್ಯ ನೌಕರನು ಕೂಡ ಇಂಗ್ಲೆಂಡ್ನಲ್ಲಿ ಐಷಾರಾಮಿ ಜೀವನ ಮಾಡೋದಕ್ಕೆ ಪ್ರಾರಂಭ ಮಾಡಿದ ಇದರಿಂದ ಇಂಗ್ಲೆಂಡ್ನಲ್ಲಿರ್ತಕ್ಕಂಥ ಜನರಿಗೆ ಕಣ್ಣು ಕುಕ್ಕಿತ್ತದು ಏನೇನು ಇಲ್ಲದವನು ಈ ರೀತಿಯಾಗಿ ವೈಭೋಗ ಜೀವನ ಮಾಡ್ತಾ ಇದ್ದಾನೆ ಅಂದ್ರೆಗಿನ ಭಾರತದಲ್ಲಿ ಮಾಡತಕ್ಕಂಥ ವ್ಯಾಪಾರಿಗಳು ಅಥವಾ ನೌಕರರು ಸಾಕಷ್ಟು ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದ್ದಾರೆ ಅಂತೇಳಿ ಅಲ್ಲಿಯ ಜನರಿಗೆ ಹೊಟ್ಟೆ ಕಿಚ್ಚು ಬೀಳುತ್ತೆ ಸ್ನೇಹಿತರೆ ಮತ್ತೆ ಭಾರತದಲ್ಲಿ ಗಳಿಸಿರ್ತಕ್ಕಂಥ ಹಣದಿಂದ ಇಂಗ್ಲೆಂಡಿನ ರಾಜಕೀಯದಲ್ಲಿಯೂ ಕೂಡ ಪ್ರಭಾವ ಬೀರ್ತಾರೆ ಅವರು ಹಾಗಾಗಿ ಅಲ್ಲಿನ ಜನ ಹೇಗಾದರೂ ಮಾಡಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಭ್ರಷ್ಟಾಚಾರವನ್ನು ತಡಿಬೇಕು ಅಂತೇಳಿ ಅಲ್ಲಿಯ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾರೆ ಅದಕ್ಕೋಸ್ಕರ ಈ ರೆಗ್ಯುಲೇಟಿಂಗ್ ಆಕ್ಟ್ ಅನ್ನ ಜಾರಿಗೆ ತರ್ತಾರೆ ನಂತರ ಕಾರಣ ನೋಡೋದಾದ್ರೆ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆರ್ಥಿಕ ದಿವಾಳಿತನ ನೋಡಿ
ಪ್ರಾರಂಭದಲ್ಲಿ ಅತ್ಯಂತ ಶ್ರೀಮಂತವಾಗಿರತಕ್ಕಂತ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ನೌಕರರು ತಮ್ಮ ಸ್ವಹಿತಾಸಕ್ತಿಗೋಸ್ಕರ ಖಾಸಗಿ ವ್ಯಾಪಾರ ಮಾಡಿಕೊಂಡು ಭ್ರಷ್ಟಾಚಾರದಲ್ಲಿ ತೊಡಗಿದ್ದರಿಂದ ಕಂಪನಿ ದಿವಾಳಿ ಹಂತಕ್ಕೆ ಬಂದು ತಲುಪುತ್ತೆ. ಆದರೆ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಪ್ರತಿ ವರ್ಷ ಬಂಗಾಳದ ನವಾಬನಿಗೆ 50 ಲಕ್ಷ ರೂಪಾಯಿ ಕೊಡಬೇಕಾಗಿರುತ್ತೆ. ಯಾಕಂದ್ರೆ ನಿಜಾಮತ್ ಅಧಿಕಾರ ಚಲಾಯಿಸಬೇಕಲ್ವಾ, ಅದರ ಖರ್ಚು ವೆಚ್ಚಗಳಿಗೋಸ್ಕರ ಈ ಬಂಗಾಳದ ನವಾಬನಿಗೆ 50 ಲಕ್ಷ ವಾರ್ಷಿಕವಾಗಿ ಕೊಡ್ತಾ ಇರುತ್ತೆ. ಈ ಮೊಘಲ್ ಚಕ್ರವರ್ತಿಗೆ 26 ಲಕ್ಷ ರೂಪಾಯಿ ಪೆನ್ಷನ್ ಅನ್ನು ಕೊಡ್ತಾ ಇರುತ್ತೆ, ವಿಶ್ರಾಂತಿ ವೇತನವನ್ನ. ಯಾಕೆ ಕೊಡ್ತಾ ಇರುತ್ತೆ ಅಂದ್ರೆ ಈ ಬಂಗಾಳದ ದಿವಾನಿ ಹಕ್ಕನ್ನು ಕೊಟ್ಟಿರ್ತಾನಲ್ಲ ಅದರ ಸಲುವಾಗಿ. ಮತ್ತೆ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ವ್ಯಾಪಾರಿ ಏಕಸ್ವಾಮ್ಯವನ್ನು ಪಡೆಯುವ ಸಲುವಾಗಿ ಈ ಬ್ರಿಟಿಷ್ ಸರ್ಕಾರಕ್ಕೆ ಇಂಗ್ಲೆಂಡ್ನಲ್ಲಿರತಕ್ಕಂತಹ ಪಾರ್ಲಿಮೆಂಟ್ಗೆ 4 ಲಕ್ಷ ಪೌಂಡ್ಗಳನ್ನು ವಾರ್ಷಿಕವಾಗಿ ಕೊಡಬೇಕಾಗಿರುತ್ತೆ. ಈ ವಾರ್ಷಿಕವಾಗಿ 4 ಲಕ್ಷ ಪೌಂಡ್ ಕೊಡುವುದನ್ನೂ ಕೂಡ ಬಾಕಿ ಉಳಿಸಿಕೊಂಡು ಬಿಟ್ಟಿರುತ್ತೆ ಸಾಕಷ್ಟು ವರ್ಷಗಳಿಂದ. ಅದೇ ಸಮಯದಲ್ಲಿ ಈ ಈಸ್ಟ್ ಇಂಡಿಯಾ ಕಂಪನಿಯ ಷೇರುದಾರರು 12% ಲಾಭಾಂಶವನ್ನು ಕೊಡಬೇಕು ನೀವು ಈ ವರ್ಷ ಅಂತೇಳಿ ಈ ಕಂಪನಿ ಸರ್ಕಾರದ ಮೇಲೆ ಒತ್ತಡ ಹಾಕುತ್ತೆ. ಹೀಗಾಗಿ ಅವೆಲ್ಲವನ್ನ ಸರಿದೂಗಿಸಲು ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಇಂಗ್ಲೆಂಡಿನ ಸರ್ಕಾರಕ್ಕೆ 10 ಲಕ್ಷ ಪೌಂಡ್ಗಳನ್ನು ಸಾಲವಾಗಿ ಕೇಳುತ್ತೆ. ಎಷ್ಟು ಮೊತ್ತ? 10 ಲಕ್ಷ ಪೌಂಡ್, 10 ಲಕ್ಷ ರೂಪಾಯಿ ಅಲ್ಲ. ಯಾವಾಗ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಇಂಗ್ಲೆಂಡಿನ ಸರ್ಕಾರಕ್ಕೆ 10 ಲಕ್ಷ ಪೌಂಡ್ನ ಸಾಲವಾಗಿ ಕೇಳಿತೋ ಆಗ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಹಸ್ತಕ್ಷೇಪ ಮಾಡಲು ಒಂದು ಕಾರಣ ಸಿಕ್ಕಂಗಾಯ್ತು ಅವರಿಗೆ. ಹಾಗಾಗಿ ಆ ಪಾರ್ಲಿಮೆಂಟ್ನಲ್ಲಿರತಕ್ಕಂತಹ ಸದಸ್ಯರು, ಈ ಕೆಳಮನೆಯ ಸದಸ್ಯರು ಏನ್ ಮಾಡ್ತಾರೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮೇಲೆ ನಿಯಂತ್ರಣ ಹಾಕಲೇಬೇಕು, ಅದರ ಮೇಲೆ ಒಂದು ಕಾಯ್ದೆ ತರಲೇಬೇಕು ಅಂತೇಳಿ ಈ ಒತ್ತಡ ಮಾಡಿದ್ರಿಂದ ಈ ರೆಗ್ಯುಲೇಟಿಂಗ್ ಆಕ್ಟ್ ಜಾರಿಗೆ ಬರುತ್ತೆ ಸ್ನೇಹಿತರೆ. ಮತ್ತೊಂದು ಪ್ರಮುಖ ಕಾರಣ ನೋಡೋದಾದ್ರೆ ಈ ರಾಬರ್ಟ್ ಕ್ಲೈವನು 1765ರಲ್ಲಿ ಬಂಗಾಳದಲ್ಲಿ ಜಾರಿಗೆ ತಂದಿರತಕ್ಕಂತ ದ್ವಿ ಸರ್ಕಾರ ಪದ್ಧತಿ ವಿಫಲವಾಗುತ್ತೆ ಸ್ನೇಹಿತರೆ. ಈ ದ್ವಿ ಸರ್ಕಾರ ಪದ್ಧತಿಯಿಂದ ಬಂಗಾಳದಲ್ಲಿ ಆಡಳಿತ ಅಧೋಗತಿಗಳಿತ್ತೆ. 1770ರಲ್ಲಿ ಬಂಗಾಳ ಪ್ರಾಂತ್ಯಕ್ಕೆ ಒದಗಿರತಕ್ಕಂತ ಭೀಕರ ಕ್ಷಾಮದಿಂದ ಬಂಗಾಳದ ಜನತೆ ತತ್ತರಿಸುತ್ತೆ. ಅಲ್ಲಿನ 1/3 ಭಾಗದಷ್ಟು ಜನ ಬಲಿಯಾಗ್ತಾರೆ ಅನ್ನೋದು ಕೂಡ ನಾವು ತಿಳ್ಕೊಂಡಿದ್ದೀವಿ. ನಾವು ಇಂತಹ ಭೀಕರವಾಗಿರತಕ್ಕಂತ ಬರಗಾಲ ಬಂಗಾಳಕ್ಕೆ ಒದಗಿದ ಮೇಲೂ ಕೂಡ ಬಂಗಾಳದಲ್ಲಿ ವಸ್ತುಗಳ ಬೆಲೆ ಗಗನಕ್ಕೆ ಇರ್ತವೆ. ಬಂಗಾಳದ ರೈತರ ಮೇಲೆ ಹೆಚ್ಚಿನ ತೆರಿಗೆಗಳನ್ನು ವಿಧಿಸ್ತಾರೆ. ಇದರಿಂದ ಈ ಬಂಗಾಳದ ರೈತರ ಕೂಗು ಇಂಗ್ಲೆಂಡಿನ ಸರ್ಕಾರಕ್ಕೆ ತಲುಪಿ ಈ ಕಂಪನಿಯ ಆಡಳಿತದ ಮೇಲೆ ನಿಯಂತ್ರಣ ಹೇರಲೇಬೇಕಂತೇಳಿ ಈ ರೆಗ್ಯುಲೇಟಿಂಗ್ ಆಕ್ಟ್ ಜಾರಿಗೆ ಬರುತ್ತೆ ಸ್ನೇಹಿತರೆ. ಮತ್ತೊಂದು ಕಾರಣ ನೋಡೋದಾದ್ರೆ ಈ 1ನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಪರಾಭವ, ಆ ಸೋಲೆ ಈ ರೆಗ್ಯುಲೇಟಿಂಗ್ ಆಕ್ಟ್ ಕೂಡ ಜಾರಿಗೆ ಬರಲು ಒಂದು ಕಾರಣ ಅಂತ ಹೇಳ್ಬೋದು ಸ್ನೇಹಿತರೆ. 1757ರ ಪ್ಲಾಸಿ ಕದನ, 1764ರ ಬಾಕ್ಸರ್ ಕದನದಲ್ಲಿ ವಿಜಯಶಾಲಿ ಆಗಿರತಕ್ಕಂತ ಈಸ್ಟ್ ಇಂಡಿಯಾ ಕಂಪನಿ ಸೈನ್ಯ ಈ 1767ರಿಂದ 69ರ ಮಧ್ಯೆ ನಡೆದಿರತಕ್ಕಂತ 1ನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಈ ಮೈಸೂರಿನ ಸರ್ವಾಧಿಕಾರಿ ಆಗಿರತಕ್ಕಂತ ಹೈದರ್ ಅಲಿಯ ವಿರುದ್ಧ ಹೀನಾಯವಾಗಿ ಸೋಲುತ್ತೆ. ಹೀನಾಯವಾಗಿ ಸೋತು ಮದ್ರಾಸ್ ಒಪ್ಪಂದಕ್ಕೆ ಸಹಿ ಹಾಕಬೇಕಾಗಿರುತ್ತೆ. ಈ ಒಂದು ಘಟನೆ ಇಂಗ್ಲೆಂಡ್ಗೆ ಆಘಾತವನ್ನು ಉಂಟು ಮಾಡುವುದರ ಜೊತೆಗೆ ಮುಜುಗರವನ್ನು ಉಂಟು ಮಾಡುತ್ತೆ ಸ್ನೇಹಿತರೆ. ಇಡೀ ಜಗತ್ತನ್ನೇ ಆಳತಕ್ಕಂತ ಈ ಬ್ರಿಟಿಷ್ ಸರ್ಕಾರಕ್ಕೆ ಭಾರತದ ಒಂದು ಸಣ್ಣ ದೇಶೀಯ ರಾಜ್ಯದಿಂದ ನಾವು ಸೋತಿವಲ್ಲ ಅಂತೇಳಿ ಮುಜುಗರಕ್ಕೀಡಾಗ್ತಾರೆ. ಅದು ಕೂಡ ಈ ರೆಗ್ಯುಲೇಟಿಂಗ್ ಆಕ್ಟ್ ಜಾರಿಗೆ ಬರಲು ಒಂದು ಪ್ರಮುಖ ಕಾರಣ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಎಲ್ಲಾ ಕಾರಣಗಳಿಂದ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮೇಲೆ ನಿಯಂತ್ರಣ ಹೇರಲೇಬೇಕು ಅಂತೇಳಿ 2 ಸಮಿತಿಗಳನ್ನು ರಚನೆ ಮಾಡ್ತಾರೆ 1772ರಲ್ಲಿ. ಒಂದು ಸೆಲೆಕ್ಟ್ ಕಮಿಟಿ, ಇನ್ನೊಂದು ಸೀಕ್ರೆಟ್ ಕಮಿಟಿ ಅಂತೇಳಿ. ಈ 1772ರಲ್ಲಿ ರಚನೆ ಆಗಿರತಕ್ಕಂತ ಸೆಲೆಕ್ಟ್ ಕಮಿಟಿ ಮತ್ತೆ ಸೀಕ್ರೆಟ್ ಕಮಿಟಿ ಭಾರತಕ್ಕೆ ಪ್ರಯಾಣ ಬೆಳೆಸಿ ಅಲ್ಲಿ ಅಧ್ಯಯನ ಮಾಡಿ ಅದರ ವರದಿಯನ್ನ ಇಂಗ್ಲೆಂಡಿನ ಸರ್ಕಾರಕ್ಕೆ ನೀಡುತ್ತೆ. ಆ ವರದಿಯಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮೇಲೆ ನಿಯಂತ್ರಣ ಹೇರಲೇಬೇಕು ಅಂತೇಳಿ ವರದಿ ನೀಡುತ್ತೆ. ಆ ನಿಟ್ಟಿನಲ್ಲಿ ಈ 1773ರಲ್ಲಿ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೆಗ್ಯುಲೇಟಿಂಗ್ ಆಕ್ಟ್ ಜಾರಿಗೆ ಆಗುತ್ತೆ. ಈಗ ಆ ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆಯಲ್ಲಿ ಇರತಕ್ಕಂತ ಪ್ರಮುಖ ಅಂಶಗಳು ಏನೇನು ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಸಾಕಷ್ಟು ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂತ ಪ್ರಶ್ನೆ, ಈ ರೆಗ್ಯುಲೇಟಿಂಗ್ ಆಕ್ಟ್ ಯಾವಾಗ ಜಾರಿಗೆ ಬಂತು ಅಂತೇಳಿ. ಈ ರೆಗ್ಯುಲೇಟಿಂಗ್ ಆಕ್ಟ್ ಜಾರಿಗೆ ಬಂದಿದ್ದು ಕ್ರಿಸ್ತಶಕ 1773ರಲ್ಲಿ. ಮತ್ತೆ ಈ ರೆಗ್ಯುಲೇಟಿಂಗ್ ಆಕ್ಟ್ಗೆ ನಿಯಂತ್ರಣ ಕಾಯ್ದೆ ಅಂತಾನು ಕರೀತಾರೆ ಸ್ನೇಹಿತರೆ. ನಿಯಂತ್ರಣ ಕಾಯ್ದೆ ಅಂದ್ರೆ ಬೇರೆ ಅಲ್ಲ, ರೆಗ್ಯುಲೇಟಿಂಗ್ ಆಕ್ಟ್ ಅಂದ್ರೆ ಬೇರೆ ಅಲ್ಲ, ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಭಾರತದಲ್ಲಿ ನಿಯಂತ್ರಣ ಕಾಯ್ದೆ ಯಾವಾಗ ಜಾರಿಗೆ ಬಂತು ಅಂತ ಕೇಳಿದಾಗ ಅದು 1773 ಅಂತಾನೆ ಹಾಕ್ಬೇಕು. ಈ ರೆಗ್ಯುಲೇಟಿಂಗ್ ಆಕ್ಟ್ 1773ರಲ್ಲಿ ಜಾರಿಗೆ ಬಂದಾಗ ಇಂಗ್ಲೆಂಡಿನ ಪ್ರಧಾನಿ ಯಾರಿರ್ತಾರೆ ಅಂತ ಕೇಳ್ತಾರೆ ಸ್ನೇಹಿತರೆ. ಆಗ ಇಂಗ್ಲೆಂಡಿನ ಪ್ರಧಾನಿ ಲಾರ್ಡ್ ನಾರ್ತ್ ಬ್ರೂಕ್ ಎನ್ನುವನಿದ್ದ. ಕೆಲವೊಂದು ಪುಸ್ತಕಗಳಲ್ಲಿ ಲಾರ್ಡ್ ನಾರ್ತ್ ಅಂತ ಅಷ್ಟನೇ ಕೊಟ್ಟಿದ್ದಾರೆ, ಅವನ ಪೂರ್ತಿ ಹೆಸರು ಲಾರ್ಡ್ ನಾರ್ತ್ ಬ್ರೂಕ್.
ಈಗ ಈ ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆಯಲ್ಲಿ ಇರತಕ್ಕಂತ ಪ್ರಮುಖ ಅಂಶಗಳ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಅವುಗಳನ್ನು ನಾವು ಎರಡು ರೀತಿಯಲ್ಲಿ ವಿಂಗಡಣೆ ಮಾಡೋಣ. ಒಂದೇದು ಇಂಗ್ಲೆಂಡ್ನಲ್ಲಿರತಕ್ಕಂಥ ಕಂಪನಿಯ ಆಡಳಿತದಲ್ಲಿ ಜಾರಿಗೆ ತಂದಿರತಕ್ಕಂಥ ಸುಧಾರಣೆಗಳು, ಮತ್ತೆ ಭಾರತದಲ್ಲಿ ಆಳ್ವಿಕೆ ಮಾಡತಕ್ಕಂಥ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಜಾರಿಗೆ ತಂದಿರತಕ್ಕಂಥ ಸುಧಾರಣೆಗಳು ಅನ್ನೋ ನಿಟ್ಟಿನಲ್ಲಿ ಅಧ್ಯಯನ ಮಾಡೋಣ. ಮೊದಲಿಗೆ ಇಂಗ್ಲೆಂಡ್ನಲ್ಲಿರತಕ್ಕಂಥ ಆಡಳಿತದಲ್ಲಿ ಏನೇನು ಸುಧಾರಣೆಗಳನ್ನು ಜಾರಿಗೆ ತಂತು ಅನ್ನೋದನ್ನು ತಿಳ್ಕೊಳ್ಳೋಣ. ನಾನು ಈ ಹಿಂದೆ ಹೇಳಿದ್ದೆ, ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಕೋರ್ಟ್ ಆಫ್ ಪ್ರೊಪ್ರೈಟರ್ಸ್ ಅಂದ್ರೆ ಮೂಲ ಬಂಡವಾಳಗಾರರು ತಮ್ಮ ತಮ್ಮ ಕಂಪನಿಯ ಆಡಳಿತವನ್ನು ನಡೆಸುವ ಸಲುವಾಗಿ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅನ್ನು ಆಯ್ಕೆ ಮಾಡ್ತಾ ಇರುತ್ತೆ. ಮುಂಚೆ ಅಂದ್ರೆ ರೆಗ್ಯುಲೇಟಿಂಗ್ ಆಕ್ಟ್ ಜಾರಿಗೆ ಬರುವುದಕ್ಕಿಂತ ಮುಂಚೆ ಪ್ರತಿ ವರ್ಷ ಈ ಒಂದು ಆಯ್ಕೆ ಪ್ರಕ್ರಿಯೆ ನಡೀತಾ ಇರುತ್ತೆ. ಈ ಬೋರ್ಡ್ ಆಫ್ ಡೈರೆಕ್ಟರ್ಸ್ ನಲ್ಲಿ ಒಬ್ಬ ಅಧ್ಯಕ್ಷ, ಒಬ್ಬ ಉಪಾಧ್ಯಕ್ಷ, 24 ಜನ ನಿರ್ದೇಶಕರುಗಳನ್ನ ಈ ಕೋರ್ಟ್ ಆಫ್ ಪ್ರೊಪ್ರೈಟರ್ಸ್ ಆಯ್ಕೆ ಮಾಡ್ತಾ ಇರ್ತಾರೆ. ಈ ಆಯ್ಕೆ ಪ್ರಕ್ರಿಯೆ ಒಬ್ಬ ಷೇರುದಾರನಿಗೆ ಒಂದು ಮತ ಅಂತ ಇರುತ್ತೆ. ಆದ್ರೆ ಈ ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆ ಜಾರಿಗೆ ಬಂದಿದ್ದರಿಂದ ಅದು ಏನ್ ಮಾಡ್ತದೆ ಅಂದ್ರೆ ಈ ಮತದಾನದ ಅಧಿಕಾರವನ್ನ ನಿಗದಿ ಮಾಡುತ್ತೆ ಸ್ನೇಹಿತರೆ. ಅಂದ್ರೆ 1,000 ಪೌಂಡ್ ಹೊಂದಿರುವ ಒಬ್ಬ ಷೇರುದಾರನಿಗೆ ಒಂದು ಮತ, ಅದಕ್ಕಿಂತ ಕಡಿಮೆ ಷೇರನ್ನು ಹೊಂದಿರತಕ್ಕಂಥ ಷೇರುದಾರನಿಗೆ ಯಾವುದೇ ಮತ ಇರಲ್ಲ. 1,000 ಹೊಂದಿದರೆ ಮಾತ್ರ ಅವನಿಗೆ ಒಂದು ಮತ ಕೊಡ್ತಾರೆ. 3,000 ಪೌಂಡ್ ಷೇರನ್ನು ಹೊಂದಿರತಕ್ಕಂಥ ವ್ಯಕ್ತಿಗೆ 2 ಮತಗಳನ್ನು ನೀಡೋದಕ್ಕೆ ಅವಕಾಶ ಕೊಡುತ್ತೆ. 6,000 ಪೌಂಡ್ ಅನ್ನು ಹೊಂದಿರತಕ್ಕಂಥ ಷೇರುದಾರನಿಗೆ 3 ಮತಗಳನ್ನು ಚಲಾಯಿಸುವ ಹಕ್ಕನ್ನು ಕೊಡುತ್ತೆ. 10,000 ಪೌಂಡ್ ಷೇರುದಾರನ್ನು ಹೊಂದಿರತಕ್ಕಂಥ ವ್ಯಕ್ತಿಗೆ 4 ಮತಗಳನ್ನ ಹಾಕುವಂತ ಅಧಿಕಾರವನ್ನು ನೀಡುತ್ತೆ. ಅಂದ್ರೆ ಒಬ್ಬ ವ್ಯಕ್ತಿ 10,000 ಪೌಂಡ್ ಷೇರ್ ಅನ್ನು ಹೊಂದಿದ್ದರೆ ಅವನಿಗೆ 4 ವೋಟ್ ಹಾಕಬಹುದಾಗಿತ್ತು ಅವನು. ಮತ್ತೆ ಅಲ್ಲಿವರೆಗೂ ಈ ಬೋರ್ಡ್ ಆಫ್ ಡೈರೆಕ್ಟರ್ಸ್ ನ ಕಾಲಾವಧಿ 1 ವರ್ಷ ಮಾತ್ರ ಇರುತ್ತೆ. ಇದು 1 ವರ್ಷದಿಂದ 4 ವರ್ಷಕ್ಕೆ ಹೆಚ್ಚು ಮಾಡುತ್ತೆ ಸ್ನೇಹಿತರೆ. ಈ ನಿರ್ದೇಶಕ ಮಂಡಳಿಯ ಸದಸ್ಯರ ಕಾಲಾವಧಿಯನ್ನ 1 ವರ್ಷದಿಂದ 4 ವರ್ಷಕ್ಕೆ ಹೆಚ್ಚಿಸುವುದರ ಜೊತೆಗೆ ಅವರ ಸಂಖ್ಯೆಯನ್ನ 24ಕ್ಕೆ ನಿಗದಿ ಮಾಡುತ್ತೆ. 24 ನಿರ್ದೇಶಕರಿಗಿಂತಲೂ ಹೆಚ್ಚು ಮಾಡಂಗಿಲ್ಲ ಅಂತೇಳಿ ಒಂದು ನಿಗದಿ ಮಾಡುತ್ತೆ. ಮತ್ತೆ ಈ ನಿರ್ದೇಶಕರ ಮಂಡಳಿ ಭಾರತದಲ್ಲಿರ್ತಕ್ಕಂಥ ಕಂಪನಿ ಆಡಳಿತಕ್ಕೆ ಏನು ಕಾಯ್ದೆಗಳನ್ನು ರೂಪಿಸ್ತಾ ಇರ್ತಲ್ವಾ, ಈ ಕಂದಾಯಕ್ಕೆ ಸಂಬಂಧಪಟ್ಟಂತೆ, ಸೈನಿಕ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಏನು ಕಾಯ್ದೆಗಳನ್ನು ರೂಪಿಸಿರ್ತಲ್ವಾ, ಆ ಎಲ್ಲಾ ಕಾಗದ ಪತ್ರಗಳನ್ನ ಇಂಗ್ಲೆಂಡ್ನಲ್ಲಿರ್ತಕ್ಕಂಥ ಸೆಕ್ರೆಟರಿ ಆಫ್ ಸ್ಟೇಟ್ ಮುಂದೆ ಮಂಡನೆ ಮಾಡಿ ಭಾರತಕ್ಕೆ ಕಳಿಸಬೇಕಾಗ್ತಾ ಇತ್ತು. ಇದು ಇಂಗ್ಲೆಂಡ್ನಲ್ಲಿರತಕ್ಕಂಥ ಕಂಪನಿಯ ಆಡಳಿತಾಂಗದಲ್ಲಿ ಜಾರಿಗೆ ತಂದಿರತಕ್ಕಂಥ ಸುಧಾರಣೆಗಳಾದ್ರೆ, ಈಗ ಭಾರತದಲ್ಲಿ ಆಳ್ವಿಕೆ ಮಾಡತಕ್ಕಂಥ ಕಂಪನಿಯ ಸಂವಿಧಾನದಲ್ಲಿ ಏನೇನು ಬದಲಾವಣೆಗಳು ತಂತು ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಇಂಗ್ಲೆಂಡ್ನಲ್ಲಿರತಕ್ಕಂಥ ಬ್ರಿಟಿಷ್ ಸರ್ಕಾರ ಭಾರತದಲ್ಲಿ ಆಳ್ವಿಕೆ ಮಾಡತಕ್ಕಂಥ ಕಂಪನಿಯ ಆಡಳಿತದ ಮೇಲೆ ನಿಯಂತ್ರಣ ಹೇರೋದಕ್ಕೋಸ್ಕರ ಜಾರಿಗೆ ತಂದಿರತಕ್ಕಂಥ ಮೊಟ್ಟ ಮೊದಲ ಕಾನೂನು, ಮೊಟ್ಟ ಮೊದಲ ಕಾಯ್ದೆ ಇದು. ಯಾವುದು? ರೆಗ್ಯುಲೇಟಿಂಗ್ ಕಾಯ್ದೆ. ಈ ಕಾಯ್ದೆಯು ಭಾರತದ ಸಂವಿಧಾನ ಬೆಳವಣಿಗೆ ಇತಿಹಾಸದಲ್ಲಿ ಮೊಟ್ಟ ಮೊದಲ ಲಿಖಿತ ಸಂವಿಧಾನ ಅಂತ ಹೇಳಬಹುದು. ಈ ಕಾಯ್ದೆಯಲ್ಲಿ ಇರತಕ್ಕಂಥ ಅತ್ಯಂತ ಪ್ರಮುಖವಾದ ಅಂಶ ಅಂದ್ರೆ, ಇಲ್ಲಿವರೆಗೂ ಬಂಗಾಳದ ಗವರ್ನರ್ ಆಗಿರತಕ್ಕಂಥ ಹುದ್ದೆಯನ್ನ ಬಂಗಾಳದ ಗವರ್ನರ್ ಜನರಲ್ ಅಂತೇಳಿ ಮಾರ್ಪಾಡು ಮಾಡುತ್ತೆ. 1765ರಿಂದ 1773ರವರೆಗೆ ಈ ಬಂಗಾಳದಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂಥ ಹುದ್ದೆ ಬಂಗಾಳದ ಗವರ್ನರ್ ಅಂತೇಳಿ ಇರುತ್ತೆ. ಆದರೆ 1773ರಲ್ಲಿ ಬಂಗಾಳದ ಗವರ್ನರ್ ಹುದ್ದೆಯನ್ನ ಬಂಗಾಳದ ಗವರ್ನರ್ ಜನರಲ್ ಅಂತ ಮಾಡುತ್ತೆ. ಈ ಬಂಗಾಳದ ಗವರ್ನರ್ಗೂ ಮತ್ತೆ ಬಂಗಾಳದ ಗವರ್ನರ್ ಜನರಲ್ಗೂ ಏನು ವ್ಯತ್ಯಾಸ ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ ರೆಗ್ಯುಲೇಟಿಂಗ್ ಆಕ್ಟ್ 1773ರಲ್ಲಿ ಜಾರಿಗೆ ಬರುವ ಪೂರ್ವದಲ್ಲಿ ಏನು ಬ್ರಿಟಿಷ್ ಸರ್ಕಾರ ಇಡೀ ಭಾರತವನ್ನು ಆಳ್ವಿಕೆ ಮಾಡ್ತಿರ್ಲಿಲ್ಲ. ಈ ರೆಗ್ಯುಲೇಟಿಂಗ್ ಆಕ್ಟ್ ಜಾರಿಗೆ ಬರುವ ಪೂರ್ವದಲ್ಲಿ ಮದ್ರಾಸ್ನಲ್ಲಿ ಒಂದು ಪ್ರಾಂತ್ಯ ಇತ್ತು, ಬಾಂಬೆಯಲ್ಲಿ ಒಂದು ಪ್ರಾಂತ್ಯ ಇತ್ತು, ಬಂಗಾಳದಲ್ಲಿ ಒಂದು ಪ್ರಾಂತ್ಯ ಇತ್ತು. 3 ಪ್ರಾಂತ್ಯಗಳಿದ್ವು. ಭಾರತದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಮೊಟ್ಟ ಮೊದಲ ಪ್ರಾಂತ್ಯ ಯಾವುದಂದ್ರೆ ಅದು ಮದ್ರಾಸ್ ಪ್ರಾಂತ್ಯ. ತದನಂತರ ಯಾವ ಪ್ರಾಂತ್ಯ? ಬಾಂಬೆ ಪ್ರಾಂತ್ಯ. ತದನಂತರ 3ನೇ ಪ್ರಾಂತ್ಯವಾಗಿ ಬಂಗಾಳ ಪ್ರಾಂತ್ಯ ಅಸ್ತಿತ್ವಕ್ಕೆ ಬರುತ್ತೆ ಸ್ನೇಹಿತರೆ. ಏನು ಈ ಮದ್ರಾಸ್, ಬಾಂಬೆ, ಬಂಗಾಳದಲ್ಲಿರ್ತಕ್ಕಂಥ ಪ್ರಾಂತ್ಯಗಳನ್ನ ಪ್ರತ್ಯೇಕವಾಗಿ ಗವರ್ನರ್ಗಳು ಆಳ್ವಿಕೆ ಮಾಡ್ತಾ ಇದ್ರು. ಮದ್ರಾಸ್ನಲ್ಲಿ ಒಬ್ಬ ಗವರ್ನರ್ ಆಳ್ವಿಕೆ ಮಾಡ್ತಾ ಇದ್ದ, ಬಾಂಬೆಯಲ್ಲಿ ಒಬ್ಬ ಗವರ್ನರ್ ಆಳ್ವಿಕೆ ಮಾಡ್ತಾ ಇದ್ದ, ಬಂಗಾಳದಲ್ಲಿಯೂ ಕೂಡ ಒಬ್ಬ ಗವರ್ನರ್ ಆಳ್ವಿಕೆ ಮಾಡ್ತಾ ಇದ್ದ ಸ್ನೇಹಿತರೆ. ಈ 3 ಪ್ರಾಂತ್ಯಗಳ ಗವರ್ನರ್ಗಳು ತಮ್ಮದೇ ಆಗಿರತಕ್ಕಂಥ ನೀತಿ ನಿಯಮಗಳನ್ನ, ಕಾನೂನುಗಳನ್ನ ಜಾರಿಗೆ ತಂದು ಆಳ್ವಿಕೆ ಮಾಡ್ತಾ ಇದ್ರು. ಅವು ಇಂಗ್ಲೆಂಡ್ನಲ್ಲಿರ್ತಕ್ಕಂಥ ಬೋರ್ಡ್ ಆಫ್ ಡೈರೆಕ್ಟರ್ಗಳ ಮಾರ್ಗದರ್ಶನದಲ್ಲಿ ಇವು ಆಡಳಿತವನ್ನು ನಡೆಸ್ತಾ ಇದ್ವು. ಆದ್ರೆ ಈ ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆ ಜಾರಿಗೆ ಬಂದ ನಂತರ ಈ ಮದ್ರಾಸ್ನಲ್ಲಿರ್ತಕ್ಕಂಥ ಆಡಳಿತ, ಈ ಮದ್ರಾಸ್ ಪ್ರಾಂತ್ಯದಲ್ಲಿರ್ತಕ್ಕಂಥ ಗವರ್ನರು, ಬಾಂಬೆಯಲ್ಲಿರ್ತಕ್ಕಂಥ ಬಾಂಬೆಯ ಗವರ್ನರು ಈ ಬಂಗಾಳದ ಗವರ್ನರ್ ಅಧೀನಕ್ಕೆ ತಂತು. ಹಾಗಾಗಿ ಬಂಗಾಳದ ಗವರ್ನರ್ ಹುದ್ದೆಯನ್ನ ಬಂಗಾಳದ ಗವರ್ನರ್ ಜನರಲ್ ಅಂತೇಳಿ ನಾಮಕರಣ ಮಾಡಿತು ಸ್ನೇಹಿತರೆ. ಈ ಮೊಟ್ಟ ಮೊದಲ ಬಂಗಾಳದ ಗವರ್ನರ್ ಜನರಲ್ ಆಗಿ ವಾರನ್ ಹೇಸ್ಟಿಂಗ್ಸ್ ಅನ್ನು ಆಯ್ಕೆ ಆಗ್ತಾನೆ ಸ್ನೇಹಿತರೆ.
ಅಂದ್ರೆ 1772 ರಿಂದ 1785 ವರೆಗೆ ಬಂಗಾಳವನ್ನು ಆಳ್ವಿಕೆ ಮಾಡಿರ್ತಾನಲ್ವಾ ಆ ವಾರನ್ ಹೇಸ್ಟಿಂಗ್ಸ್ ಅನ್ನೇ ಮೊಟ್ಟ ಮೊದಲ ಬಂಗಾಳದ ಗವರ್ನರ್ ಜನರಲ್. ನೀವು ಕನ್ಫ್ಯೂಷನ್ ಆಗಬಾರದು, ಬಂಗಾಳದ ಮೊಟ್ಟ ಮೊದಲ ಗವರ್ನರ್ ಯಾರು ಅಂದ್ರೆ ಅದು ರಾಬರ್ಟ್ ಕ್ಲೈವ್. ಬಂಗಾಳದ ಕೊನೆಯ ಗವರ್ನರ್ ಯಾರು ಅಂದ್ರೆ ಅದು ವಾರನ್ ಹೇಸ್ಟಿಂಗ್ಸ್. ಮೊಟ್ಟ ಮೊದಲ ಬಂಗಾಳದ ಗವರ್ನರ್ ಜನರಲ್ ಯಾರು ಅಂದ್ರೆ ಅದು ವಾರನ್ ಹೇಸ್ಟಿಂಗ್ಸ್. ಅಂದ್ರೆ 1772 ರಲ್ಲಿ ಬಂಗಾಳದ ಗವರ್ನರ್ ಆಗಿ ಬಂದಿರ್ತಾನೆ, 1773 ರ ಕಾಯ್ದೆ ಪ್ರಕಾರ ಬಂಗಾಳದ ಗವರ್ನರ್ ಜನರಲ್ ಆಗಿ ನಾಮಕರಣಗೊಳ್ತಾನೆ. ಹಾಗೇನೆ ನಂತರದ ಪ್ರಮುಖ ಅಂಶ ನೋಡೋದಾದ್ರೆ ಈ ಬಂಗಾಳದ ಗವರ್ನರ್ ಜನರಲ್ ಗೆ ಆಡಳಿತದಲ್ಲಿ ಸಹಾಯ ಮಾಡೋದಕ್ಕೋಸ್ಕರ ಒಂದು ಸಲಹಾ ಸಮಿತಿಯನ್ನ, ಒಂದು ಸಲಹಾ ಮಂಡಳಿಯನ್ನ ನೇಮಕ ಮಾಡುತ್ತೆ ಈ ರೆಗ್ಯುಲೇಟಿಂಗ್ ಆಕ್ಟ್. 4 ಜನ ಸದಸ್ಯರನ್ನು ಒಳಗೊಂಡಿರ್ತಕ್ಕಂತ ಒಂದು ಸಲಹಾ ಸಮಿತಿಯನ್ನ ರಚನೆ ಮಾಡುತ್ತೆ. ಆ 4 ಜನ ಸದಸ್ಯರ ಸಲಹೆ ಮೇರೆಗೆನೆ ಈ ಬಂಗಾಳದಲ್ಲಿರ್ತಕ್ಕಂತ ಗವರ್ನರ್ ಜನರಲ್ ಆಳ್ವಿಕೆ ಮಾಡಬೇಕು ಅಂತೇಳಿ ಸಲಹೆ ನೀಡುತ್ತೆ. ಈ ಗವರ್ನರ್ ಜನರಲ್ ನ ಸಲಹಾ ಸಮಿತಿಯಲ್ಲಿರ್ತಕ್ಕಂತ 4 ಜನ ಸದಸ್ಯರು ಯಾರ್ಯಾರು ಅಂದ್ರಗಿನ ಫ್ರಾನ್ಸಿಸ್, ಕ್ಲವರಿಂಗ್, ಮಾನ್ಸನ್ ಮತ್ತೆ ಬಾರ್ವೆಲ್. ಮತ್ತೊಮ್ಮೆ ಹೇಳ್ತೀನಿ ಕೇಳಿ, ಇಂಪಾರ್ಟೆಂಟ್ ಇದು. ಫ್ರಾನ್ಸಿಸ್, ಕ್ಲವರಿಂಗ್, ಮಾನ್ಸನ್ ಮತ್ತೆ ಬಾರ್ವೆಲ್ ಈ 4 ಜನ ಸದಸ್ಯರನ್ನು ಒಳಗೊಂಡ ಒಂದು ಸಲಹಾ ಸಮಿತಿಯನ್ನ ರಚನೆ ಮಾಡ್ತಾರೆ ರೆಗ್ಯುಲೇಟಿಂಗ್ ಆಕ್ಟ್. ಈ 4 ಜನ ಸದಸ್ಯರನ್ನ ನಿಮಗೆ ಸರಳವಾಗಿ ನೆನಪಿಟ್ಕೊಳ್ಳೋದಕ್ಕೆ ನಾನು ಒಂದು ಕೋಡ್ ಅನ್ನು ರಚನೆ ಮಾಡ್ಕೊಂಡಿದ್ದೀನಿ. ಅದಂದ್ರೆ ಈ ಫ್ರಾನ್ಸಿಸ್ ಎನ್ನುವ ವ್ಯಕ್ತಿ ಬಹಳ ಕ್ಲವರ್ ಆಗಿದ್ದ. ಅವನು ಮಾನ್ಸೂನ್ ಮಳೆಗಾಲದಲ್ಲಿ ಬೋರ್ವೆಲ್ ತೋಡಿದ. ಈ ಫ್ರಾನ್ಸಿಸ್ ಎನ್ನುವ ವ್ಯಕ್ತಿ ಬಹಳ ಕ್ಲವರ್, ಅವನು ಮಾನ್ಸೂನ್ ಮಳೆಗಾಲದಲ್ಲಿ ಬೋರ್ವೆಲ್ ತೋಡಿಸಿದ. ಯಾಕಂದ್ರೆ ಮಾನ್ಸೂನ್ ಮಳೆಗಾಲದಲ್ಲಿ ಬೋರ್ವೆಲ್ ತೋಡಿಸಿದ್ರೆ ಬೇಗನೆ ನೀರು ಬಿಡುತ್ತೆ ಅಂತೇಳಿ ನಾವು ಕೋಡ್ ಆಗಿ ನೆನಪಿಟ್ಕೊಳ್ಬಹುದು ಸ್ನೇಹಿತರೆ. ಮತ್ತೆ ಈ ಬಂಗಾಳದ ಗವರ್ನರ್ ಜನರಲ್ ಈ ಸಲಹಾ ಸಮಿತಿಯ ಸದಸ್ಯರ ಬಹುಮತದ ಆಧಾರದ ಮೇಲೆ ಆಳ್ವಿಕೆ ಮಾಡಬೇಕಾಗ್ತಿತ್ತು. ಅಂದ್ರೆ ಯಾವುದೇ ನೀತಿ ನಿಯಮಗಳು, ಯಾವುದೇ ಕಾಯ್ದೆಗಳನ್ನು ಮಾಡಬೇಕಾದ್ರೆ ಈ 4 ಜನರ ಬಹುಮತದ ಆಧಾರದ ಮೇಲೆ ಆಳ್ವಿಕೆ ಮಾಡಬೇಕಾಗಿತ್ತು. ಯಾರಂದ್ರೆ ಬಂಗಾಳದ ಗವರ್ನರ್ ಜನರಲ್. ಉದಾಹರಣೆ ನೋಡೋದಾದ್ರೆ ಈ ಬಂಗಾಳದ ಗವರ್ನರ್ ಜನರಲ್ ಬಂಗಾಳ ಪ್ರಾಂತ್ಯದಲ್ಲಿ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಬೇಕು ಅಂತ ಯೋಜನೆ ರೂಪಿಸಿದ್ದಾನೆ. ಅದಕ್ಕೆ ಈ 4 ಜನರ ಬಹುಮತ ಬೇಕು. 4 ಜನರಲ್ಲಿ ಬಹುಮತ ಅಂದ್ರೆ 2-2 ಅಂದ್ರೆ ಸಮಮತ ಆಗುತ್ತೆ, 3-1 ಆಗ್ಬೇಕಾಯಿತು. 2-2 ಸಮಮತ ಬಿದ್ದಾಗ ಈ ಬಂಗಾಳದ ಗವರ್ನರ್ ಆಗಿರ್ತಕ್ಕಂಥವನು ತನಗೆ ಯಾವ ಕಡೆ ಬೇಕೋ ಆ ಕಡೆ ಮತವನ್ನು ಹಾಕಿ ಕಾಯ್ದೆಯನ್ನ ಜಾರಿಗೆ ತರಬೇಕಾಗಿತ್ತು. ಒಂದು ವೇಳೆ ಈ 3 ಜನ ಸಲಹಾ ಸಮಿತಿಯ ಸದಸ್ಯರು ಆ ಕಾಯ್ದೆಯನ್ನ ವಿರೋಧಿಸಿದ್ರೆ ಅದು ಜಾರಿಗೆ ಬರುವಂತಿರಲಿಲ್ಲ. ಯಾಕಂದ್ರೆ ಬಹುಮತದ ಆಧಾರದ ಮೇಲೆ ಕಾರ್ಯನಿರ್ವಹಿಸಬೇಕಾಗಿತ್ತು. ಈ ವಾರನ್ ಎಸ್ಟಿಂಗ್ ರೂಪಿಸಿರ್ತಕ್ಕಂತಹ ಬಹುತೇಕ ಯೋಜನೆಗಳು ಜಾರಿಗೆ ಬರಲೇ ಇಲ್ಲ. ಯಾಕಂದ್ರೆ ಈ ಕೌನ್ಸಿಲ್, ಈ ಗವರ್ನರ್ ಜನರಲ್ ಕೌನ್ಸಿಲ್ ನ ಸದಸ್ಯರು ಏನಿದ್ರಲ್ವಾ ಅವರ ಬಹುಮತ ಗಳಿಸಿದ್ದಕ್ಕೆ ಅವನು ವಿಫಲನಾಗ್ತಾನೆ. ಈ ಕಾಯ್ದೆಯಲ್ಲಿ ಇರ್ತಕ್ಕಂತಹ ಮತ್ತೊಂದು ಪ್ರಮುಖ ಅಂಶ ನೋಡೋದಾದ್ರೆ ಈ ಬಂಗಾಳದ ಗವರ್ನರ್ ಜನರಲ್ ಮತ್ತೆ ಅವನ ಸಲಹಾ ಸಮಿತಿ ಇವರಿಬ್ಬರು ಈ ಇಂಗ್ಲೆಂಡಿನಲ್ಲಿರ್ತಕ್ಕಂತ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಗಳ ಸೂಚನೆಯನ್ನ ಪಾಲಿಸಬೇಕಾಗಿತ್ತು. ಈ ಇಂಗ್ಲೆಂಡಿನಲ್ಲಿರ್ತಕ್ಕಂತ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಏನಿರ್ತಾರಲ್ವಾ ಅವರ ಸಲಹೆ ಸೂಚನೆಗಳ ಮೇರೆಗೆ ಈ ಬಂಗಾಳದ ಗವರ್ನರ್ ಜನರಲ್ ಮತ್ತೆ ಅವನ ಸಲಹಾ ಸಮಿತಿ ಕಾರ್ಯನಿರ್ವಹಿಸಬೇಕಾಗಿತ್ತು ಸ್ನೇಹಿತರೆ. ಅದು ಕೂಡ ಈ ರೆಗ್ಯುಲೇಟಿಂಗ್ ಆಕ್ಟ್ ನಲ್ಲಿ ಸೂಚಿಸಿರ್ತಕ್ಕಂಥ ಪ್ರಮುಖ ಅಂಶ. ಹಾಗೇನೆ ಈಗಾಗಲೇ ಹೇಳಿದಂತೆ ಈ ಕಾಯ್ದೆ ಏನ್ ಹೇಳುತ್ತೆ ಅಂದ್ರೆ ಈ ಮದ್ರಾಸ್ ಪ್ರಾಂತ್ಯ ಮತ್ತೆ ಬಾಂಬೆ ಪ್ರಾಂತ್ಯ ಬಂಗಾಳ ಪ್ರಾಂತ್ಯದ ಅಧೀನಕ್ಕೆ ಒಳಪಡಿಸಲಾಯಿತು. ಈ ಬಂಗಾಳದ ಗವರ್ನರ್ ಜನರಲ್ ಮತ್ತೆ ಅವನ ಕೌನ್ಸಿಲ್ ನ ಅಧೀನದಲ್ಲಿ ಈ ಮದ್ರಾಸ್ ಪ್ರಾಂತ್ಯ ಮತ್ತೆ ಬಾಂಬೆ ಪ್ರಾಂತ್ಯ ಆಳ್ವಿಕೆ ಮಾಡಬೇಕಾಯ್ತು ಸ್ನೇಹಿತರೆ. ಅಂದ್ರೆ ಯಾವುದೇ ರೀತಿಯ ಯುದ್ಧ ಮಾಡಬೇಕಾದ್ರೆ, ಯಾವುದೇ ರೀತಿಯ ಒಪ್ಪಂದ ಮಾಡಬೇಕಾದ್ರೆ ಇವರ ಅನುಮತಿ ಇಲ್ಲದೆ ಅವರು ಮಾಡುವಂತಿರಲಿಲ್ಲ. ಯಾಕಂದ್ರೆ ಈಗಾಗಲೇ ನಾವು 1ನೇ ಆಂಗ್ಲೋ ಮರಾಠ ಯುದ್ಧದ ಸಂದರ್ಭದಲ್ಲಿ ಸೂರತ್ ಒಪ್ಪಂದ, ಈ ಬಾಂಬೆ ಸರ್ಕಾರ ಈ ಬಂಗಾಳದ ಗವರ್ನರ್ ಜನರಲ್ ಅನುಮತಿ ಇಲ್ಲದೆ ಈ ರಘುನಾಥ್ ರಾಯ್ನೊಂದಿಗೆ ಸೂರತ್ ಒಪ್ಪಂದವನ್ನು ಮಾಡಿಕೊಂಡಿರುತ್ತೆ 1775 ರಲ್ಲಿ. ಅದನ್ನು ವಿರೋಧಿಸಿ ಈ ಲಾರ್ಡ್ ವಾರನ್ ಹೇಸ್ಟಿಂಗ್ಸ್ ಅದನ್ನು ವಿರೋಧಿಸಿ ಈ ಪೂನಾ ದರ್ಬಾರ್ನೊಂದಿಗೆ ಪುರಂದರ ಒಪ್ಪಂದವನ್ನು ಮಾಡಿಕೊಳ್ತಾನೆ ಅನ್ನೋದನ್ನು ಕೂಡ ನಾವು ವಿವರವಾಗಿ ತಿಳ್ಕೊಂಡಿವಿ. ಹೆಚ್ಚಿನ ಮಾಹಿತಿಗೆ ನೀವು 1ನೇ ಆಂಗ್ಲೋ ಮರಾಠ ಯುದ್ಧದ ವಿಡಿಯೋನ ವೀಕ್ಷಣೆ ಮಾಡಬಹುದು ನೀವು. ಹಾಗೇನೆ ಈ ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆಯಲ್ಲಿ ಇರ್ತಕ್ಕಂತ ಅತ್ಯಂತ ಪ್ರಮುಖವಾಗಿರ್ತಕ್ಕಂತ ಅಂಶ ಅಂದ್ರೆ ಇದು ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆಗೆ ಅವಕಾಶ ಮಾಡಿಕೊಡ್ತು ಸ್ನೇಹಿತರೆ. ಸಾಕಷ್ಟು ಪರೀಕ್ಷೆಗಳಲ್ಲಿ ಪ್ರಶ್ನೆ ಬಂದಿರತಕ್ಕಂಥದ್ದು ಇದು, ಯಾವ ಕಾಯ್ದೆಯ ಮೂಲಕ ಭಾರತದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಯಿತು ಅಂದ್ರೆ ಅದು ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆ. ಅದು 1773 ರಲ್ಲಿ ಜಾರಿಗೆ ಬಂದಿರತಕ್ಕಂಥದ್ದು. ಈ 1773 ರ ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆಯ ಪ್ರಕಾರನೇ ಭಾರತದಲ್ಲಿ ಅದರಲ್ಲಿ ಬಂಗಾಳದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಯಿತು. ಅದು ಎಷ್ಟರಲ್ಲಿ ಅಂದ್ರೆ 1774 ರಲ್ಲಿ ಸ್ಥಾಪನೆ ಆಗುತ್ತೆ ಬಂಗಾಳ ಪ್ರಾಂತ್ಯದ ಕಲ್ಕತ್ತಾದಲ್ಲಿ.
ಈ ಸುಪ್ರೀಂ ಕೋರ್ಟ್ನಲ್ಲಿ ನಾಲ್ಕು ಜನ ನ್ಯಾಯಾಧೀಶರು ಕಾರ್ಯನಿರ್ವಹಿಸಬೇಕು, ಅದರಲ್ಲಿ ಮೂರು ಜನ ಅಧೀನ ನ್ಯಾಯಾಧೀಶರು, ಒಬ್ಬ ಮುಖ್ಯ ನ್ಯಾಯಾಧೀಶ ಅಂತೇಳಿ ತಿಳಿಸಲಾಗಿತ್ತು. 3+1 ಅಂದರೆ ಒಟ್ಟು ನಾಲ್ಕು ಜನ ನ್ಯಾಯಾಧೀಶರು, ಅದರಲ್ಲಿ ಒಬ್ಬ ಮುಖ್ಯ ನ್ಯಾಯಾಧೀಶ, ಅಂದರೆ ಮೂರು ಜನ ಅಧೀನ ನ್ಯಾಯಾಧೀಶರು, ಒಬ್ಬನು ಮುಖ್ಯ ನ್ಯಾಯಾಧೀಶನಾಗಿದ್ದ. ಈ ಭಾರತದ ಸುಪ್ರೀಂ ಕೋರ್ಟಿನ ಮೊಟ್ಟ ಮೊದಲ ಮುಖ್ಯ ನ್ಯಾಯಾಧೀಶ ಯಾರು ಅಂತೇಳಿ ಹಲವಾರು ಪರೀಕ್ಷೆಗಳಲ್ಲಿ ಪ್ರಶ್ನೆ ಕೇಳಿದ್ದಾರೆ ಸ್ನೇಹಿತರೆ. ಅದು ಯಾರು ಅಂದ್ರೆ ಎಲಿಜಾ ಇಂಫೆ. ಈ ಎಲಿಜಾ ಇಂಫೆ ಅನ್ನೋನು ಭಾರತದ ಸುಪ್ರೀಂ ಕೋರ್ಟಿನ ಮೊಟ್ಟ ಮೊದಲ ಮುಖ್ಯ ನ್ಯಾಯಾಧೀಶ. ಈ ಅಧೀನ ನ್ಯಾಯಾಧೀಶರ ಮೂವರು ಯಾರು ಅಂತ ಕೇಳೋದಾದ್ರೆ, ಈ ಲಿಮಸ್ಟರ್, ಹೈರಲ್ಡ್ ಮತ್ತೆ ರಾಬರ್ಟ್. ಲಿಮಸ್ಟರ್, ಹೈರಲ್ಡ್ ಮತ್ತೆ ರಾಬರ್ಟ್, ಇವರು ಮೂವರು ಅಧೀನ ನ್ಯಾಯಾಧೀಶರು. ಎಲಿಜಾ ಇಂಪೆ ಇವರು ಮುಖ್ಯ ನ್ಯಾಯಾಧೀಶ ಸ್ನೇಹಿತರೆ. ಈ ರೀತಿ ನಾಲ್ಕು ನ್ಯಾಯಾಧೀಶರನ್ನು ಒಳಗೊಂಡ ಕಲ್ಕತ್ತಾದಲ್ಲಿ ಮೊಟ್ಟ ಮೊದಲ ಬಾರಿಗೆ 1774 ಸುಪ್ರೀಂ ಕೋರ್ಟ್ ಸ್ಥಾಪನೆಯಾಯಿತು. ಹಾಗೇನೆ ಈ ಒಂದು ಕಾಯ್ದೆಯಲ್ಲಿ ಇರತಕ್ಕಂಥ ಮತ್ತೊಂದು ಪ್ರಮುಖ ಅಂಶ ನೋಡೋದಾದ್ರೆ, ಭಾರತದಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಬ್ರಿಟಿಷ್ ಅಧಿಕಾರಿಗಳನ್ನು ಕೂಡ, ಐರೋಪ್ಯ ಅಧಿಕಾರಿಗಳನ್ನು ಕೂಡ ಈ ನ್ಯಾಯಾಲಯದ ವ್ಯಾಪ್ತಿಯೊಳಗಡೆ ತರುತ್ತೆ ಈ ರೆಗ್ಯುಲೇಟಿಂಗ್ ಆಕ್ಟ್. ಈ ಬಂಗಾಳದ ಗವರ್ನರ್ ಜನರಲ್ ಮತ್ತೆ ಅವನ ಸಲಹಾ ಸಮಿತಿ ಸದಸ್ಯರನ್ನು ಬಿಟ್ಟು ಉಳಿದಂತಹ ಎಲ್ಲಾ ಬ್ರಿಟಿಷ್ ಅಧಿಕಾರಿಗಳನ್ನ ಈ ನ್ಯಾಯಾಲಯದ ವ್ಯಾಪ್ತಿಯೊಳಗಡೆ ತರುತ್ತೆ. ಹಾಗೇನೆ ಈ ಕಾಯ್ದೆಯಲ್ಲಿ ಇರತಕ್ಕಂತಹ ಮತ್ತೊಂದು ಪ್ರಮುಖ ಅಂಶ ನೋಡೋದಾದ್ರೆ, ಈ ಕಂಪನಿಯ ನೌಕರರು ಈ ಭಾರತೀಯ ವರ್ತಕರಿಂದ, ರಾಜರಿಂದ, ನವಾಬರಿಂದ ಸಾಕಷ್ಟು ಪ್ರಮಾಣದಲ್ಲಿ ಉಡುಗೊರೆಗಳನ್ನ, ಕಾಣಿಕೆಗಳನ್ನ, ಬಹುಮಾನಗಳನ್ನ, ಲಂಚವನ್ನ ಸ್ವೀಕರಿಸ್ತಾ ಇದ್ರು. ಅದನ್ನ ಈ ಕಾಯ್ದೆಯು ಏನು ಮಾಡಿತು, ರದ್ದು ಮಾಡಿತು. ಈ ಕಂಪನಿಯ ನೌಕರರು ಯಾವುದೇ ರೀತಿಯ ಉಡುಗೊರೆಗಳನ್ನ, ಕಾಣಿಕೆಗಳನ್ನ, ಬಹುಮಾನಗಳನ್ನ ಸ್ವೀಕರಿಸುವಂತಿಲ್ಲ. ಈ ರೀತಿ ಒಂದು ಕಾಯ್ದೆಯನ್ನ ತರುವುದರ ಜೊತೆಗೆ ಈ ಕಂಪನಿಯ ನೌಕರರ ವೇತನವನ್ನು ಕೂಡ ಹೆಚ್ಚು ಮಾಡುತ್ತೆ. ಅಂದ್ರೆ ಅವರು ಭ್ರಷ್ಟಾಚಾರದಲ್ಲಿ ತೊಡಗಬಾರದು, ಈ ಉಡುಗೊರೆ, ಕಾಣಿಕೆ, ಬಹುಮಾನಗಳನ್ನು ಸ್ವೀಕರಿಸಬಾರದು ಅಂತೇಳಿ ಈ ಕಂಪನಿಯ ನೌಕರರ ವೇತನವನ್ನ ಈ ರೆಗ್ಯುಲೇಟಿಂಗ್ ಆಕ್ಟ್ ಏನ್ ಮಾಡುತ್ತೆ, ಹೆಚ್ಚು ಮಾಡಲು ಸೂಚಿಸುತ್ತೆ. ಹಾಗೇನೆ ಈ ಬಂಗಾಳದ ಗವರ್ನರ್ ಜನರಲ್ಗೆ ವಾರ್ಷಿಕವಾಗಿ 20,000 pounds ಅನ್ನ ನಿಗದಿ ಮಾಡುತ್ತೆ. ಅವನ ಸಲಹಾ ಸಮಿತಿಯ ಸದಸ್ಯರಿಗೆ 10,000 pounds ವಾರ್ಷಿಕವಾಗಿ ಸಂಬಳವನ್ನ ನಿಗದಿ ಮಾಡುತ್ತೆ. ಅದರ ಜೊತೆಗೆ ಈ ಸುಪ್ರೀಂ ಕೋರ್ಟ್ನಲ್ಲಿ ಇರ್ತಕ್ಕಂಥ ಮುಖ್ಯ ನ್ಯಾಯಾಧೀಶನಿಗೆ 8,000 pounds ವಾರ್ಷಿಕವಾಗಿ ಸಂಬಳವನ್ನು ನಿಗದಿ ಮಾಡುತ್ತೆ. ಅಧೀನ ನ್ಯಾಯಾಧೀಶರಿಗೆ 6,000 pounds ವಾರ್ಷಿಕವಾಗಿ ಸಂಬಳವನ್ನು ಕೂಡ ಈ ರೆಗ್ಯುಲೇಟಿಂಗ್ ಆಕ್ಟ್ ನಿಗದಿ ಮಾಡುತ್ತೆ. ಹಾಗೇನೆ ಈ ಒಂದು ಕಾಯ್ದೆಯಲ್ಲಿ ಇರ್ತಕ್ಕಂಥ ಮತ್ತೊಂದು ಪ್ರಮುಖ ಅಂಶ ಅಂದ್ರೆ, ಈ ಬಂಗಾಳದಲ್ಲಿರ್ತಕ್ಕಂಥ ಗವರ್ನರ್ ಜನರಲ್ಗೂ, ಹಾಗೇನೆ ಈ ಅವನ ಸಲಹಾ ಸಮಿತಿಯ ಸದಸ್ಯರಿಗೂ ಒಂದು ಅಧಿಕಾರವನ್ನು ಕೊಡುತ್ತೆ ಈ ರೆಗ್ಯುಲೇಟಿಂಗ್ ಆಕ್ಟ್. ಅದು ಏನಪ್ಪ ಅಂದ್ರೆ, ಭಾರತದಲ್ಲಿರ್ತಕ್ಕಂಥ ಈಸ್ಟ್ ಇಂಡಿಯಾ ಕಂಪನಿಗೆ ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನ, ಉತ್ತಮವಾಗಿರ್ತಕ್ಕಂಥ ಸರ್ಕಾರವನ್ನ ರಚಿಸಲು ಬೇಕಾಗಿರ್ತಕ್ಕಂಥ ಕಾಯ್ದೆ ಕಾನೂನುಗಳನ್ನ ಮಾಡುವಂತ ಅಧಿಕಾರ ಈ ಬಂಗಾಳದ ಗವರ್ನರ್ ಜನರಲ್ಗೆ ಮತ್ತೆ ಅವನ ಸಲಹಾ ಸಮಿತಿಗೆ ಅಧಿಕಾರವನ್ನು ಕೊಡುತ್ತೆ ಈ ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆ ಸ್ನೇಹಿತರೆ. ಈ ಎಲ್ಲಾ ಕಾಯ್ದೆಯ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಕಾಯ್ದೆಯನ್ನ ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆಯನ್ನು ಜಾರಿಗೆ ತರೋದ್ರ ಮೂಲಕ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈಸ್ಟ್ ಇಂಡಿಯಾ ಕಂಪನಿ ಮೇಲೆ ಒಂದು ನಿಯಂತ್ರಣವನ್ನು ಹೇರುತ್ತೆ. ಆ ರೆಗ್ಯುಲೇಟಿಂಗ್ ಅಂದ್ರೇನೆ ನಿಯಂತ್ರಣ ಹೇರತಕ್ಕಂಥದ್ದು. ಈ ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆಯಲ್ಲಿ ಹಲವಾರು ಲೋಪದೋಷಗಳಿದ್ರೂ ಕೂಡ ಅದು ಒಂದು ಆಡಳಿತಕ್ಕೆ, ಅದು ಒಂದು ಕಂಪನಿಯ ಆಡಳಿತಕ್ಕೆ ಒಂದು ಚೌಕಟ್ಟನ್ನ, ಒಂದು ನಿರ್ದಿಷ್ಟವಾದ ಒಂದು ಚೌಕಟ್ಟನ್ನ ಒದಗಿಸಿತು ಅಂತ ಹೇಳಬಹುದು ಸ್ನೇಹಿತರೆ. ಈ ರೆಗ್ಯುಲೇಟಿಂಗ್ ಕಾಯ್ದೆ ಒಳಗೊಂಡಿರ್ತಕ್ಕಂಥ ಪ್ರಮುಖ ಲೋಪದೋಷಗಳನ್ನು ನೋಡೋದಾದ್ರೆ, ಈ ನ್ಯಾಯದಾನಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟಿನ ವ್ಯಾಪ್ತಿ ಈ ಬಂಗಾಳದ ಗವರ್ನರ್ ಜನರಲ್ ಮತ್ತೆ ಅವನ ಸಲಹಾ ಸಮಿತಿಯ ಅಧಿಕಾರ ವ್ಯಾಪ್ತಿಯನ್ನ ಸರಿಯಾಗಿ ನಿಗದಿಪಡಿಸಲಿಲ್ಲ. ಅದು ಈ ಒಂದು ರೆಗ್ಯುಲೇಟಿಂಗ್ ಕಾಯ್ದೆಯಲ್ಲಿ ಇರ್ತಕ್ಕಂಥ ಒಂದು ಪ್ರಮುಖ ಲೋಪದೋಷ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಈ ಬಂಗಾಳದ ಗವರ್ನರ್ ಜನರಲ್ನು ಅವನ ಸಲಹಾ ಸಮಿತಿಯ ಸದಸ್ಯರ ಬಹುಮತದ ಆಧಾರದ ಮೇಲೆ ಆಡಳಿತವನ್ನು ನಡೆಸಬೇಕು ಅಂತೇಳಿ ಸೂಚಿಸಿದ್ದು ಕೂಡ ಒಂದು ಸಣ್ಣ ಪ್ರಮಾಣದ ಲೋಪದೋಷ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಒಳ್ಳೆ ಒಳ್ಳೆ ಯೋಜನೆಗಳು ರೂಪಿಸಿದಾಗ ಈ ಸಲಹಾ ಸಮಿತಿಯ ಸದಸ್ಯರು ಅದಕ್ಕೆ ಸರಿಯಾಗಿ ಒಪ್ತಾನೆ ಇರಲಿಲ್ಲ, ಅದಕ್ಕೆ ಸಹಕಾರ ಕೊಡ್ತಾನೆ ಇರಲಿಲ್ಲ. ನಾನು ಈ ಹಿಂದೆ ಹೇಳಿದೆ, ವಾರ್ನೆಸ್ಟಿಂಗ್ ಸಾಕಷ್ಟು ತೊಂದರೆಗಳನ್ನು ಎದುರಿಸಿದ ಈ ಸಲಹಾ ಸಮಿತಿಯ ಸದಸ್ಯರಿಂದ. ಈ ಬಂಗಾಳದ ಗವರ್ನರ್ ಜನರಲ್ ಆಗಿರ್ತಕ್ಕಂಥ ವಾರನ್ ಹೇಸ್ಟಿಂಗ್ಸ್ ನ ಪರವಾಗಿರ್ತಕ್ಕಂಥ ಏಕೈಕ ಸಲಹಾ ಸಮಿತಿಯ ಸದಸ್ಯ ಅಂದ್ರೆ ಅವನು ಬಾರ್ವೆಲ್. ಇನ್ನು ಉಳಿದಂತ ಮೂವರು ಅವನ ವಿರುದ್ಧವಾಗಿನೇ ತೀರ್ಮಾನಗಳನ್ನು ಕೈಗೊಳ್ತಾ ಇದ್ರು. ಈ ಬಂಗಾಳದ ಗವರ್ನರ್ ಜನರಲ್ಗೆ ಏನು ಇಂಗ್ಲೆಂಡ್ನಲ್ಲಿ ಇರ್ತಕ್ಕಂಥ ಬೋರ್ಡ್ ಆಫ್ ಡೈರೆಕ್ಟರ್ಸ್ ನ ಸಲಹೆಗಳನ್ನು ಸ್ವೀಕರಿಸಬೇಕು, ಇಲ್ಲ ಭಾರತದಲ್ಲಿರ್ತಕ್ಕಂಥ ಗವರ್ನರ್ ಜನರಲ್ ನ ಕೌನ್ಸಿಲ್ ನ ಸದಸ್ಯರ ಸಲಹೆಯನ್ನು ಸ್ವೀಕರಿಸಬೇಕು ಅನ್ನೋದು ಗೊಂದಲಕ್ಕೆ ಈಡಾಗ್ತಾ ಇದ್ದ ಅವನು. ಮತ್ತೆ ಸುಪ್ರೀಂ ಕೋರ್ಟ್ಗೆ ಭಾರತದಲ್ಲಿರ್ತಕ್ಕಂಥ ಕಂಪನಿಯ ಅಧಿಕಾರಿಗಳಿಗೆ ಶಿಕ್ಷೆ ಕೊಡತಕ್ಕಂಥ ಅಧಿಕಾರವನ್ನು ನೀಡಿತು.
ಆದರೆ ಯಾವ ಯಾವ ಅಧಿಕಾರಿಗಳಿಗೆ ಶಿಕ್ಷೆ ನೀಡಬಹುದು ಅಂತೇಳಿ ಸ್ಪಷ್ಟೀಕರಣ ನೀಡಲಿಲ್ಲ. ಅದು ಕೂಡ ಈ ರೆಗ್ಯುಲೇಟಿಂಗ್ ಕಾಯ್ದೆಯಲ್ಲಿ ಇರತಕ್ಕಂಥ ಒಂದು ಪ್ರಮುಖ ಲೋಪದೋಷ ಅಂತ ಹೇಳ್ಬೋದು ಸ್ನೇಹಿತರೆ. ಅದೇನೇ ಸಣ್ಣ ಪುಟ್ಟ ಲೋಪದೋಷಗಳಿದ್ರೂ ಕೂಡ ಈ ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆಯು ಭಾರತದಲ್ಲಿ ಆಡಳಿತ ನಡೆಸತಕ್ಕಂಥ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಸ್ವೇಚ್ಛಾಚಾರವಾಗಿ ಒಂದು ಗೂಳಿ ರೀತಿಯಲ್ಲಿ ತನಗೆ ಮನ ಬಂದಂತೆ ಆಳ್ವಿಕೆಯನ್ನು ಮಾಡ್ತಾ ಇತ್ತು. ಈ ರೆಗ್ಯುಲೇಟಿಂಗ್ ಕಾಯ್ದೆ ಅದಕ್ಕೆ ಏನ್ ಮಾಡ್ತಾ ಅಂದ್ರೆ ಮುಗದಾಣ ಹಾಕಿ ಆ ಎತ್ತುಗಳಿಗೆ ನೊಗ ಹಾಕಿ ಹಗ್ಗವನ್ನು ಹಿಡಿದು ಚಾಟಿಯನ್ನು ಬೀಸಿ ಸರಿದಾರಿಗೆ ಮಾಡುವಂತೆ ಈ ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆ ಕಾರ್ಯನಿರ್ವಹಿಸಿತು ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ನೀವು ರೆಗ್ಯುಲೇಟಿಂಗ್ ಆಕ್ಟ್ ಕಾಯ್ದೆ ಜಾರಿಗೆ ಬರುವ ಹಿನ್ನೆಲೆ ಮತ್ತು ಅದಕ್ಕೆ ಕಾರಣಗಳು ಮತ್ತು ಯಾವ್ಯಾವ ಅಂಶಗಳನ್ನು ಒಳಗೊಂಡಿತ್ತು ಅನ್ನೋದರ ಬಗ್ಗೆ ವಿವರವಾಗಿ ತಿಳ್ಕೊಂಡ್ರಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆಯೇ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿ ಕಾಣತಕ್ಕಂಥ ಬೆಲ್ ಐಕಾನ್ ಅನ್ನು ಒತ್ತುವುದರ ಮೂಲಕ ನಾನು ಪ್ರತಿನಿತ್ಯ ಅಪ್ಲೋಡ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಪಡೀರಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ, ಇಲ್ಲಿವರೆಗೂ ನನ್ನ ತರಗತಿಯನ್ನು ವೀಕ್ಷಣೆ ಮಾಡಿರತಕ್ಕಂಥ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ಸ್ನೇಹಿತರೆ.